ಅಮ್ಮ ದೇವಿ ದುರ್ಗಮ್ಮ ಸದಾಶಿವಣ್ಣ, ನೀನ್ ಏನು ಚಿಂತೆ ಮಾಡೋ ಅಗತ್ಯನೇ ಇಲ್ಲ. ದಣಿಗಳು ಸ್ಥಳೀಯರನ್ನೆಲ್ಲ ಪರಿಚಯ ಮಾಡ್ಕೊಂಡಿದ್ದಾರೆ, ಮದುವೆಗೆಲ್ಲ ತಯಾರನ್ನ ನಡೆಸ್ತಾ ಇದಾರೆ. ನೀನೇ ನೋಡ್ದಲ್ಲ ಸದಾಶಿವಣ್ಣ, ದಿನಸಿ ಎಲ್ಲ ಹೋಗಿ ಉಗ್ರಾಣ ಸೇರ್ಲಿಲ್ವಾ? ವರಪೂಜೆ ಸಮಯಕ್ಕೆ ನಮ್ಮ ತಾಯಣಗೂ ದಣಿಗಳು ಬರ್ತಾರೆ ಸದಾಶಿವಣ್ಣ. ವರಪೂಜೆಗೆ ಮದುವೆಗೆ ಗಂಡಿನ ಕಡೆಯಿಂದ A to Z ಎಲ್ಲ ರೆಡಿ. ಈಗ ಏನಿದ್ರು ಹೆಣ್ಣಿನ ಕಡೆಯವರು ಗಟ್ಟಿ ಮೇಳ ಅನ್ಬೇಕು, ವಾರ ಊದಿಸ್ಬೇಕು ಅಷ್ಟೇ. ಬಿಡು ಗೋಪಾಲು, ಇವ್ರ ವಿಷಯ ನಿನಗೆ ಗೊತ್ತೇ ಇದೆ ಅಲ್ವಾ? ನಾವು ಕ್ಷೇತ್ರದಲ್ಲಿದ್ದೀವಿ. ನಾವು ಕ್ಷೇತ್ರಕ್ಕೆ ಬಂದಾಗ್ಲೆಲ್ಲ ನಮಗ್ ಒಳ್ಳೇದೇ ಆಗಿದೆ, ಈಗ್ಲೂ ಒಳ್ಳೇದೇ ಆಗುತ್ತೆ. ಸರಿಯಾದ ಮಾತು ಪಾರ್ವತಕ್ಕ. ಅಮ್ಮನವರು ದೇವಿನ ಕೈ ಬಿಡಲ್ಲ, ದೇವಿ ನಂಬಿಕೆನೂ ಸುಳ್ಳು ಮಾಡೋದಿಲ್ಲ. ಅಮ್ಮನವ್ರ ದರ್ಶನ ಕೊಟ್ಟಿದ್ರಿ ಅಂತ ಕಾಣುತ್ತೆ. ಹೋಗ್ ಬನ್ನಿ, ಇನ್ನೊಂದು ಮಂಗಳಾರತಿ ಆಗ್ಬಿಡುತ್ತೆ. ತಾಯಿ ನಿಮ್ಗೆಲ್ಲ ಒಳ್ಳೇದ್ ಮಾಡ್ಲಿ. ಮದುವೆನ ತಾಯಿ ಹೂವಿನ ಸರ ಎತ್ತಿದಾಗೆ ಮದುವೆನ ಮಾಡಿ ಮುಗಿಸ್ತಾರೆ. ಅಷ್ಟಾದ್ರೆ ಸಾಕು ರೀ. ನಾವು ಒಡವೆ ಬ್ಯಾಗ್ ಅಲ್ಲೇ ಬಿಟ್ಬಿಟ್ಟಿದ್ದೀನಿ, ತಗೊಂಡ್ಬರ್ತೀನಿ. ಅಮ್ಮನವ್ರಿಗೆ ಸೇವೆ ಮಾಡಿಸ್ಬೇಕು. ನೀನಾದ್ರು ದುಡ್ಡು ತಗೊಂಡಿದ್ಯಾ? ಅಪ್ಪಯ್ಯ ಕೊಡ್ತಾರೆ. ಅಯ್ಯೋ, ಅವ್ರ ಹತ್ರ ಇಸ್ಕೊಳ್ಳೋದು ಬೇಡ ಕಣೆ, ನಾನ್ ಕೊಟ್ಟಿದ್ದೆ ತಾನೆ. ಸ್ವಲ್ಪ ತಗೊಂಡಿದ್ದೀನಿ. ಸರಿ. ದೊಡ್ಡಮ್ಮ ಬೇಗ ಬನ್ನಿ. ಬಂದ್ವಿ. ಓ, ದೊಡ್ಡಪ್ಪ ಒಂದ್ ಕಡೆ, ದೊಡ್ಡಮ್ಮ ಒಂದ್ ಕಡೆ. ಮಂಗ್ಲ, ಅಕ್ಕ ಏನ್ ಮಾಡ್ತಿದ್ಯಾ? ಅಕ್ಕ ಕಾವಲು. ಅಯ್ಯೋ, ಕಾವಲು ಗೀವಲು ಎಂತದು ಬೇಕಾಗಿಲ್ಲ ಕಣೆ. ಛತ್ರದ ಮ್ಯಾನೇಜರ್ ಅಂತ ಹೇಳ್ತಿದ್ರಲ್ಲ, ಸ್ವಲ್ಪ ಅವ್ರನ್ನ ಹುಡುಕ್ತಿಯಾ? ಹೋಗಿ ನಿಮ್ ಬಾವ ಕೇಳ್ತಿದ್ದಾರೆ. ಬಾ, ಅಪ್ಪ ಬೈತಾರೋ ಏನೋ, ಈಗ ಹೊತ್ತಾಗೋಯ್ತು. ಅನುಭವಿಸಿ ಎಲ್ಲ. ಈ ಮದುವೆ ನಡೆಯೋದು ಕೇಶವನಾಥ್ರಿಗೆ ಬೇಕಾಗಿಲ್ಲ, ನನಗೆ ಸುಳುವು ಸಿಕ್ಕಿದೆ. ಏನೋ ಈ ಮದುವೆ ಒಂದು ನಡೀತಾ ಇದ್ರೆ ಸಾಕಷ್ಟೆ. ಆದರೆ ನಾಳೆ ಮದುವೆಗಿಂತ ಮುಂಚೆ ಏನೋ ನಡೆಯುತ್ತೆ ಅನ್ನೋದಂತೂ ಗ್ಯಾರಂಟಿ. ಆದರೆ ಅದೇನು ಅಂತ ಗೊತ್ತಾಗ್ತಿಲ್ವಲ್ಲ. ಏನೇ ಆಗಲಿ, ಶಬಾಷ್ ಕೇಶವನಾಥ್. ಈ ಮಂಗಳಂಗೆ ಕಟೀಲ್ನಲ್ಲಿ ಹೊಸದಾಗಿ ನಾಮಕರಣ ಮಾಡೋಣ ಅಂತಿದ್ದೀವಿ. ಅಮ್ಮಂದು ಅದೃಷ್ಟನೋ ಅದೃಷ್ಟ, ಈ ವಯಸ್ಸಲ್ಲಿ ನಾಮಕರಣ. ಏನಂತ ಹೆಸರಿಡ್ತೀರಾ ದೊಡ್ಡಪ್ಪ? ರಾಕೆಟ್ ರಾಣಿ ಅಂತ. ಕಟೀಲ್ಗೆ ವಿಮಾನದಲ್ಲಿ ಕರ್ಕೊಂಡು ಬರಲಿಲ್ಲ ಅಂತ ರಾಕೆಟ್ ಹತ್ತಿಸ್ತಾ ಇದೀರಾ? ಯಾಕಪ್ಪ ಹೆಸರಿಡ್ತೀರಾ? ಮತ್ತಿನ್ನೇನೆ, ಎಲ್ಲಿಗಿಂತ ಮುಂಚೆ ಎದ್ದು ದೇವ್ರ ದರ್ಶನ ಮುಗಿಸ್ಕೊಂಡು ಈ ಮೊಗ್ಗಿನ ಜಡೆ ಹಾಕೊಂಡು ನೋಡ್ಕೊಂಡ್ ಬರ್ತೀನಿ. ಹಾಟೆ ಬಿಟ್ಟಿದ್ದಾಳೆ. ಸಾಕಾಗ್ಬಿಡಿ, ತಮಾಷೆ ಎಲ್ಲ. ಬೇಕಾದಷ್ಟು ಕೆಲ್ಸಗಳಿದೆ, ಬೇಗ ದರ್ಶನ ಮುಗಿಸ್ಕೊಂಡು ಹೊರಡೋಣ. ವರ ಪೂಜೆ ಆಗ್ಬೇಕಲ್ವಾ? ಹರಕೆ ತೀರ್ತಿದೆ, ಇನ್ನ 3 ಕ್ಷೇತ್ರ ಬಾಕಿ ಇದೆ. ತಾಯಿ ದರ್ಶನ ಮಾಡಿ ಹರಕೆ ತೀರಿಸ್ಬಿಡೋಣ, ಬನ್ನಿ ಅಪ್ಪ. ತೆಗಿ, ದೇವರ ವಿಚಾರದಲ್ಲಿ ನಾನೇನು ಗೊತ್ತಲ್ವೇನೆ ದೇವಿ. ನೀವೆಲ್ಲ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ, ನಾನು ಒಳಗೆ ಬರಲ್ಲ, ಇಲ್ಲೇ ನಿಂತಿರ್ತೀನಿ. ಎಲ್ಲ ಸಂತೋಷವಾಗಿದೆ ಅನ್ನೋ ಹೊತ್ತಲ್ಲಿ ಬೇಸರ ಮಾಡ್ತಿರಲ್ಲ ನೀವು. ನಾವು ಹರಕೆ ತೀರಿಸ್ತಾ ಇದ್ದಾಗ ಏನೇನ್ ತೊಂದರೆ ಆಯ್ತು ಅಂತ ಗಮನಿಸ್ಲಿಲ್ವಾ ನೀವು? ನಾಳೆನೇ ನಮ್ ದೇವಿ ಮದ್ವೆ ರೀ, ಏನಾದ್ರೂ ತೊಂದರೆ ಆದ್ರೆ ಮಗಳು ತೊಂದರೆ ಕೊಡಲು ಹೋಗ್ತಾ ಇದ್ದೇನೆ. ಆಗ ತೆಗಿ, ನೀವೆಲ್ಲ ಹೋಗಿ ಬನ್ನಿ, ನಾ ಬರಲ್ಲ, ಇಲ್ಲೇ ನಿಂತಿರ್ತೀನಿ. ಅಪ್ಪ, ನಾನ್ ಸಂತೋಷವಾಗಿರೋದು ನಿಮಗ್ ಬೇಕೋ ಬೇಡವೋ? ಯಾಕೆ ಹಂಗಂತ ದೇವಿ? ನನಗೂ ನನ್ನ ಸ್ವಾತಂತ್ರ್ಯ ಇದೆ ತಾನೆ. ಮಗಳಿಗೋಸ್ಕರ ಯಾವ ತ್ಯಾಗ ಮಾಡೋಕ್ಕೂ ಸಿದ್ಧ ಅಂತೀರಿ. ನಿಮಗ್ ದಮ್ಮಯ್ಯ ಅಂತೀನಿ. ಬನ್ನಿ ಅಪ್ಪ, ದರ್ಶನ ಮಾಡಿ ಹರಕೆ ತೀರಿಸ್ಬಿಡೋಣ. ನಾಳೆ ನನ್ ಮದ್ವೆ, ಸಂತೋಷದಲ್ಲಿದ್ದೀನಿ. ನನ್ ಬೇಸರಕ್ಕೆ ನೀವ್ ಕಾರಣ ಆಗ್ತಿದ್ದೀರಿ ಅನ್ನೋದು ನನಗಿನ್ನ ನೋವು ಕೊಡುತ್ತೆ ಅಪ್ಪ. ಒಪ್ಕೊಳ್ಳಿ ದೊಡ್ಡಪ್ಪ. ಬಿಡ, ಇವ್ರದ್ದೇ ಇವ್ರಿಗೆ ಮುಖ್ಯ ಆಗಿದೆ. ಬಾರೇ ದೇವಿ, ನಾವೇ ಹರಕೆ ತೀರಿಸಿ ಅಮ್ಮನವ್ರ ದರ್ಶನ ಮಾಡ್ಕೊಂಡ್ ಬರೋಣ. ಬಾ ಅಮ್ಮ, 1 ನಿಮಿಷ. ಅಪ್ಪ, ನಿಮ್ ಕೈ ಮುಗಿತೀನಿ, ಬನ್ನಿ ಅಪ್ಪ, ದರ್ಶನ ಮಾಡೋಣ. ನಾಳೆ ಮದ್ವೆ ಆದ್ರೆ ನಿಮ್ಮನ್ನೆಲ್ಲ ಬಿಟ್ಟು ಹೊರಟೋಗ್ತೀನಿ. ಬೇಸದಲ್ಲಿ ನನ್ನನ್ನ ಕಳಿಸ್ಕೊಡ್ಬೇಡಿ ಅಪ್ಪ. ದುರ್ಗಾ ಪರಮೇಶ್ವರಿ ದರ್ಶನ ಮಾಡಿದ್ರೆ ಎಲ್ಲರೂ ಸಂತೋಷವಾಗಿರ್ತಾರೆ. ನನ್ನನ್ನು ಸಂತೋಷದಿಂದ ಕಳಿಸ್ಕೊಡಿ.
ನೀವಂದ್ರೆ ನನಗೆ ತುಂಬಾ ಇಷ್ಟ ಅಪ್ಪ. ಬೇಸರ ಕೊಡಬೇಡಿ. ಮದುವೆ ಹೆಣ್ಣು ಕಣ್ಣೀರು ಹಾಕ್ತಾರೆ. ನಡೀರಿ, ಬರ್ತೀವಿ. ಮಗಳ ಪ್ರೀತಿಗೆ ಬಗ್ಗಿದ ಸದಾಶಿವಯ್ಯರ್, ಬೋಲೋ ಸದಾಶಿವಯ್ಯರ್ ಜಿ ಕಿ ಜೈ. ಸುಮ್ನೆ ಇರೋ ಸದಾನಂದ, ಒಪ್ಕೊಂಡಿದ್ದಾರೆ, ಆಮೇಲೆ ಬರಲ್ಲ ಅನ್ಬಿಟ್ರೆ. ನೀವು ಬನ್ನಿ ಬನ್ನಿ, ಬಾ ದೇವಿ. ತಯಾರಾಗ್ತಾ ಇರೋದು ಮದುವೆಗ ಅಥವಾ ಶಂಖ ಎತ್ತಕ್ಕ? ಕಾಮಾಲೆ ಕಣ್ಣಿ ಕಾಣೋದೆಲ್ಲ ಹಳದಿ ಅನ್ನೋ ಹಾಗೆ ನಿನಗೆ ಯಾವಾಗ್ಲೂ ಅದೇ ಚಿಂತೆ. ಸುಳ್ಳು ಹೇಳಿ ಕಾಣೆಯಾಗಿರೋ ನಿಮ್ಮ ಕೇಶವನಾಥರು ಹೊಸದಾಗಿ ಏನ್ ನಡೆಸ್ತಾ ಇದ್ದಾರೆ? ದಣಿಗಳು ಅವ್ರ ತಾತ ಮಾರ್ತಾಂಡ ಅವರ ಸಂಬಂಧಿ ಮನೆಗೆ ಹೋಗಿದ್ದಾರೆ. ಗೊತ್ತು ಬಿಡೋ ಭೂಪಾಲು, ಕೇಶವನಾಥರು ತಮ್ಮ ಸಾಧನೆಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ. ಹೊಸದಾಗಿ ಏನ್ ಬೇಕಾದ್ರೂ ಸೃಷ್ಟಿ ಮಾಡ್ತಾರೆ ಅನ್ನೋದು ಇಡೀ ಪ್ರಪಂಚಕ್ಕೆ ಗೊತ್ತು. ನಿನ್ನ ಅನ್ಸಿಕೆ ನಿನಗೆ, ನನ್ನ ಅನ್ಸಿಕೆ ನನಗೆ. ನನ್ನ ವಿಷಯ ನಿನಗೆ ಗೊತ್ತಿದೆ ಅಂದ್ರೆ ತುಂಬಾ ಸಂತೋಷ. ಮಂಗಳನಿಗೆ ದಿವ್ಯ ಜ್ಞಾನ ಇದೆ ಅಂತ ನಾನು ಸಂತೋಷ ಪಡ್ತೀನಿ. ಇಲ್ಲೆಲ್ಲಿದ್ಯೋ ಕೇಶವನಾಥರ ಸಂಬಂಧಿಗಳ ಮನೆ? ನೀನು ಸುಚೇಂದ್ರನ್ನ ಕಾರಿಂದ ಕೆಳಗಿಳಿಸೋದು, ಅಡ್ಡದಾರಿ ಇಟ್ಕೊಂಡು ನೀನು ಛತ್ರಕ್ಕೆ ಬರೋದು, ಕೇಶವನಾಥರು ಕಾಣೆಯಾಗೋದು. ಇದೆಲ್ಲ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ಯಾ? ಎಲ್ಲ ಗೊತ್ತು ಅಂತ ಕಾಗೆ ತರ ಯಾತಕ್ಕೆ ಕೆದಕ್ತಾ ಇದೆಯಾ? ತಾಯಿ, ಮುಂದೆ ಮದುವೆ ಆಗತ್ತೆ, ನಮಗೆ ಚಿಕ್ಕದಣಿಗಳ ಮದುವೆ ನಡಿಬೇಕು. ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಭೂಪಾಲು, ಒಂದು ವೇಳೆ ಕೇಶವನಾಥರಿಗೆ ಈ ಮದುವೆ ಇಷ್ಟ ಇಲ್ಲ ಅಂದ್ರೆ ನಾನು ಅವ್ರ ಜೊತೆ ಕೈ ಜೋಡ್ಸೋಣ ಅಂತ. ಅದ್ರ ಅವಶ್ಯಕತೆ ಇಲ್ಲ. ನಾಳೆ ನನ್ನ ಮಗನ ಮದುವೆ ಬನ್ನಿ ಅಂತ ದಣಿಗಳು ಕರೆಯೋದಕ್ಕೆ ಹೋಗಿದ್ದಾರೆ. ಅಲ್ಲ, ದಣಿಗಳು ಯಾಕೆ ಮದುವೆ ಬೇಡ ಅನ್ಸುತ್ತೆ ಹೇಳು? ಬಿಡು, ನನಗೆ ಪ್ರಯಾಣ ಮಾಡಿ ಸುಸ್ತಾಗಿದೆ, ನಾನು ವಿಶ್ರಾಂತಿ ತಗೋಬೇಕು. ಛತ್ರದಲ್ಲಿ ಹೆಣ್ಣನ ಕಡೆಯವ್ರಿಗೆ ಸ್ವಾಗತ ಮಾಡಕ್ಕೆ ನಿಮ್ ದಣಿಗಳಿಲ್ಲ. ಛತ್ರದಲ್ಲೇ ಸ್ವಾಗತ ಮಾಡದೇ ಇರೋರು ಇನ್ನ ದೇವಿನ ತಮ್ಮ ಮನೆಯಲ್ಲಿ ಸ್ವಾಗತ ಮಾಡ್ತಾರೋ? ಅಮ್ಮನವ್ರ ದರ್ಶನಕ್ಕೆ ಹೋಗದೆ ನೀನ್ ಇಲ್ಲೇ ಯಾಕೆ ಉಳ್ಕೊಂಡಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು ಮಗ. ನಾನು ಸರಿಯಾದ ಸಮಯಕ್ಕೆ ಬಂದಿದ್ದೀನಿ. ಕನಸು ಕಾಣ್ಬೇಡ. ಇಂತಿಂತ ಕೆಲಸ ಮಾಡ್ತೀನಿ ಅಂತ ಹೇಳಿ ತಲೆ ಮೇಲೆ ಜವಾಬ್ದಾರಿನ ಉತ್ಕೊಂಡಿರ್ತಿಯಲ್ಲ, ಮೊದಲು ಅದನ್ನ ಇಳಿಸ್ಕೋ. ಇಲ್ದೇ ಇರೋದನ್ನೆಲ್ಲ ಯೋಚನೆ ಮಾಡಿ ತಲೆ ಭಾರ ಜಾಸ್ತಿ ಮಾಡ್ಕೋಬೇಡ. ಬರ್ಲ ಟ್ರಾಫಿಕ್ ಗಂಡಿನ ಕಡೆ ಅವ್ರ ಕೋಣೆಗೆ. ತಲೆ ಭಾರ ಜಾಸ್ತಿ ಆಗಿರ್ಬೇಕು. ತಲೆ ಸ್ನಾನ ಮಾಡಿ ತಲೆ ಭಾರನ ಇಳಿಸ್ಕೊ. ಶಂಕ ಎಲ್ಲ ಹುಡ್ಕೋದಕ್ಕೆ ಹೋಗ್ಬೇಡ. ನೀನು ವಿಶ್ರಾಂತಿ ತಗೋ, ನನಗೂ ವಿಶ್ರಾಂತಿ ಕೊಡು. ಬರ್ಲಾ?
प्रतिभूते सनातने गुणाश्रये गुणमये नारायणी नमोऽस्तुते नारायणी नमोऽस्तुते ಶರಣಾಗತ ದೀನಾರ್ಥ ನಿನ್ನ ದಯೆಯಿಂದ ನನ್ನ ಮದುವೆ ನಿನ್ನ ಸನ್ನಿಧಾನದಲ್ಲೇ ನಡೀತಿದೆ. ಮದುವೆ ಸುಸೂತ್ರವಾಗಿ ಆಗ್ಲಿ. ಅಪ್ಪ ಬರಲ್ಲ ಅಂದ್ರು, ಅಪ್ಪಂಗೆ ನಿನ್ನ ಮೇಲೆ ನಂಬಿಕೆ ಬರೋ ಥರ ಮಾಡು. ಅಪ್ಪ ಅಮ್ಮಂಗೆ ನಾನಿಲ್ಲ ಅನ್ನೋ ಕೊರಗು ಕೊಡದೇ ಇರು. ಎಲ್ರಿಗೂ ಒಳ್ಳೇದಾಗ್ಲಮ್ಮ. ಮತ್ತೆ ಮತ್ತೆ ನಿನ್ನ ಸೇವೆ ಮಾಡೋ ಥರ ಆಗಲಿ. ನಾಳೆ ನನ್ನ ಮದುವೆಗೆ ಬಾರಮ್ಮ. ಕೌಶಾಂಬಕ್ಷರಿಕೆ ದೇವಿ ನಾರಾಯಣಿ ನಮೋಸ್ತುತೆ. ಬಿಡಿ ಬಿಡಿಯಾಗಿ ಹರಕೆ ತೀರ್ತಾ ಇದೆ. ನಿನ್ನ ದರ್ಶನದಿಂದ ಮನಸ್ಸಿಗೆ ಆನಂದ ಆಗ್ತಾ ಇದೆ. ನಿನ್ನ ಸನ್ನಿಧಾನದಲ್ಲಿ ನನ್ನ ಮಗಳ ಮದುವೆ ನಾಳೆ. ದೇವಿ ಬದುಕು ಹಸನಾಗ್ಲಿ ಅಂತ ಹರಸು ತಾಯಿ. ನಿನ್ನ ಅನುಗ್ರಹ ನಮ್ಮ ದೇವಿ ಮದುವೆಗಿರ್ಲಿ. ರಾಹಿಧರೆ ಮಹಾವೃಷಭವಾಹಿನಿ ಕ್ಷಮಿಸು ತಾಯಿ. ವಿಗ್ರಹ ಕಳುವಾಗಿ ಮದುವೆ ನಿಂತಿತ್ತು. ಶಂಕ ಊದಕ್ಕೆ ಹೊರಟಿದ್ದೆ. ಸ್ವಾರ್ಥ ಆಗಿತ್ತು. ಮನಸ್ಸಲ್ಲಿ ನಿನ್ನನ್ನು ಬೈಕೊಂಡಿದ್ದೆ. ದಯವಿಟ್ಟು ಕ್ಷಮಿಸು ತಾಯಿ. ನಿನ್ನ ಆಶೀರ್ವಾದದಿಂದ ನನ್ನ ದೇವಿ ಮದುವೆ ನಡೀತಿದೆ. ಒಳ್ಳೇದು ಮಾಡಮ್ಮ. ಅಮ್ಮ, ದೇವಿ ನಗ್ತಾ ಇದ್ರೆ ನಾವೆಲ್ಲ ನಗ್ತಾ ಇರ್ತೀವಿ. ನಿನ್ನ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ. ನಿನ್ನ ಆಶೀರ್ವಾದ ಒಂದಿದ್ರೆ ಸಾಕು. ಅಮ್ಮನಿಗೆ ಅಕ್ಷತನಿಗೆ ಒಳ್ಳೇದು ಮಾಡು ತಾಯಿ. ದೀಪ ವ್ಯವಹಾರದಲ್ಲಿ ಸ್ವಲ್ಪ ತೊಂದರೆ ಇದೆ, ಅದನ್ನು ನಿವಾರಣೆ ಮಾಡಿ ಆರೋಗ್ಯ, ಆಯುಷ್ಯ, ಐಶ್ವರ್ಯವನ್ನು ಕರುಣಿಸಿ ನನ್ನ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡು. ನಾಳೆ ನಿನ್ನ ಸನ್ನಿಧಾನದಲ್ಲಿ ದೇವಿ ಮದುವೆ, ಅವಳಿಗೆ ಒಳ್ಳೇದು ಮಾಡು ತಾಯಿ. लक्ष्मीं जगन्मातरं भावये आद्यन्तरहिताम् अनन्तलक्ष्मीं सराद्यन्तरहिताम् अनन्तलक्ष्मीं सरादिलक्ष्मीं जगन्मातरं भावये. भक्तां तरङ्गान्तरां शिवा सूर्यचन्द्राग्नितेजो मण्डलान्तरम् आर्यां सुभक्तां तरङ्गान्तरां शिवं कार्यसिद्धिप्रदां कल्याणकारिणीं दुर्गां महेश्वरीं दुर्गानिरूपिणीं कार्यसिद्धिप्रदां कल्याणकारिणीं दुर्गां महेश्वरीं दुर्गानिरूपिणीं दुर्गां महेश्वरीं दुर्गानिरूपिणीं. आदिलक्ष्मीं जगन्मातरं भावये आद्यन्तरहिताम् अनन्तलक्ष्मीं सदादिलक्ष्मीं जगन्मातरं भावये. ನಾನು ಮಾತು ಕೊಡ್ತಾ ಇದ್ದೀನಿ, ನನಗಂತೂ ಗಂಡು ಮಗುನೇ ಆಗೋದು. ದೇವಿ ಹೆಣ್ಣು ಮಗು ಹೆತ್ಬಿಡು, ಆ ಮಗುನ ನಮ್ಮ ಮನೆ ತುಂಬಿಸ್ಕೊಳ್ತೀನಿ. ಮರಿ ದೇವಿಗೆ ಮಾವನಾಗೋ ಭಾಗ್ಯ ಈ ಸದಾನಂದನಿಗೆ ಇರ್ಲಿ. ಸದಾ ಅದೇ ಧನ ನಿಮ್ಗೆ, ಯಾವಾಗ್ಲೂ ಮಗು ಚಿಂತೆ. ಇನ್ನೇನೆ, ಪ್ರಕೃತಿ ಸಹಜವಾದದ್ದನ್ನೇ ಹೇಳ್ತಾ ಇದ್ದೀನಿ.
ನಮ್ಮನೇಲಿ ನಡೆಯೋ 2ನೇ ಶುಭ ಕಾರ್ಯ ನಾಮಕರಣ. ತೋಳ್ರಿ ಪಾರ್ವತಿ ಅವರೇ, ಯಾಕೆ ಈ ದವ್ಯ ಮೌನ? ಸುಸ್ತೇನೆ, ಎಳ್ನೀರು ಕುಡಿತೀಯಾ? ಅಯ್ಯ, ಎಳ್ನೀರು ಕುಡಿತೀಯಾ ಅಂದ್ರೆ ಕಣ್ಣಲ್ಲೇ ಎಳ್ನೀರು ಹರಿಸ್ತಿದೆಯಲ್ಲೇ. ಏನಾಯ್ತಮ್ಮ? ಇಷ್ಟೊತ್ತು ಚೆನ್ನಾಗೇ ಇದೆಯಲ್ಲ, ಯಾಕೆ ಕಳ್ತಿದ್ಯಾ? ನೀನ್ ಬೇಕು ಕಂದ ನನಗೆ. ಅಮ್ಮ ಆಗೋ ಭಾಗ್ಯ ತಂದ್ಕೊಟ್ಟಿದ್ದಕ್ಕೆ, ಕನ್ಯಾದಾನದ ಪುಣ್ಯ ನನಗೆ ಸಿಗೋ ಹಾಗೆ ಮಾಡಿದ್ದಕ್ಕೆ ಕೃತಜ್ಞತೆ ದೇವಿ. ಅಮ್ಮ, ನೀನ್ ಹೀಗೆಲ್ಲ ಮಾತಾಡಿದ್ರೆ ನನಗೂ ಅಳು ಬರತ್ತಷ್ಟೇ. ನಾಳೆ ಆದ್ಮೇಲೆ ನಿನ್ನ ಗಂಡನ ಮನೆಗೆ ಕಳಿಸ್ಕೊಡ್ಬೇಕಲ್ಲೇ. ಅಳ್ಬೇಡಮ್ಮ. ಒಂದ್ ಕೆಲಸ ಮಾಡಿ ಅತ್ತೆ, ನಮ್ಮನೆಗೆ ಬಂದಿದ್ಬಿಡಿ ನೀವು. ಅದೆಲ್ಲ ಆಗುತ್ತೇನೋ. ಹಂಗಾದ್ರೆ ನಾನು ದೇವಿನೇ ನಿಮ್ಮ ಮನೆಗೆ ಬಂದಿದ್ಬಿಡ್ತೀನಿ. ಏನಪ್ಪ? ಬೇಡ ಬಿಡು ಸುಚೇಂದ್ರ, ಸಮಾಧಾನ ಮಾಡ್ಕೋತೀನಿ. ದೇವಿ ಇಲ್ದಿರೋ ಮನೆ ನೆನೆಸ್ಕೊಂಡಾಗ ದುಃಖ ಉಮ್ಮಳಿಸ್ ಬರುತ್ತೆ. ಅಯ್ಯ ತೆಗಿ, ಅಷ್ಟಕ್ಕೆಲ್ಲ ಅಳ್ತಾರೆ. ಹೆಣ್ಣು ಹೆತ್ತವ್ರ ಕಷ್ಟ ಏನು ಗೊತ್ತಾಗುತ್ತೆ. ದೇವಿ ಏನು ದೂರ ಇದ್ದಾಳ 1000 ಮೈಲಿ? ಕೂಗಳ್ತೆ, 2 ಬೀದಿ ದಾಟಿದ್ರೆ ಅವ್ರ ಮನೆ ಹೋಗಿ ಬಂದು ಮಾಡ್ತಾರೆ. ಅದಕ್ಕೇನಂತೆ ಸಂಕೋಚ ಇಲ್ಲಿ ಅವಾಗವಾಗ ಬರ್ತೀರಿ. ಬರ್ತೀನಿ ಕಣೆ. ತಾಯಿ, ನಿಮ್ ಕ್ಷೇತ್ರಕ್ಕೆ ಬಂದಿದ್ದೀವಿ. ನನ್ನ ಮಗಳ ಮದ್ವೆ ನಡೀತಾ ಇದೆ. ಯಥಾನುಶಕ್ತ ಸೇವೆ ಮಾಡಿದ್ದೀನಿ, ಹರಕೆ ತೀರ್ಸಿದ್ದೀನಿ. ನಮ್ ದೇವಿ ಮುಂದಿನ ಬಾಳು ಹಸನಾಗೋ ಹಾಗೆ ಮಾಡು. ಇಷ್ಟು ದಿವಸ ನಮ್ ದೇವಿ ಬಾಳಲ್ಲಿ ಕಷ್ಟನೇ ಆಗಿತ್ತು. ಇನ್ ಮುಂದೆ ಅವಳು ಸಂತೋಷವಾಗಿರೋ ಹಾಗೆ ಮಾಡು. ಅಯ್ಯೋ ಅಯ್ಯೋ ಅಯ್ಯೋ. ದೇವಿ, ನೀನು ದಯವಿಟ್ಟು ನಿಮ್ಮ ಅಮ್ಮನ ಥರ ಹರಕೆ ಹೊತ್ಕೊಂಡು ಮಗುನ ಹೆರಬೇಡಮ್ಮ. ಅವಳು ಪರವಾಗಿಲ್ಲ, ಬರೀ 9 ಕ್ಷೇತ್ರ. ನೀನು ಅಮ್ಮನವ್ರ ವಿಚಾರದಲ್ಲಿ ನಿಮ್ಮ ಅಮ್ಮನಿಗಿನ ಒಂದು ಕೈ ಮೇಲು. 108 ಕ್ಷೇತ್ರ ಅಂದ್ಬಿಟ್ರೆ ಪಾಪ ಸುಚೇಂದ್ರ ಜೀವನ ಎಲ್ಲ ರೈಲು, ಬಸ್ಸು, ಹಡಗು ಇದರಲ್ಲೇ ಸುತ್ತಿಸ್ತಾ ಇರ್ಬೇಕಾಗುತ್ತೆ. ಮುದುಕ ಆಗ್ಬಿಡ್ತಾನೆ. ಕಷ್ಟ ಕೊಡ್ಬೇಡ ಕಣೆ. Dari